ಬಿಡಲಾರೆಯ ತಂದೆ ಪಡವ ನೋಡಲಿನ ಕನಿಕರದ ಕೂಗನು ಮನೆ ಎತ್ತರ ಬೆಳೆದಿರುವ ತಂಗಿಯನ್ನು ಮದುವೆ ಮಾಡದೆ ಮನೆಯಲ್ಲಿ ಇಟ್ಟು ಪಡು ಕೈ ಕಟ್ಟಿ ಮೂಕನಿಗೆ ಕುಳಿತಿರುವೆ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ ಹಣದಾಸೆಗೆ ಮೋಸು ಹೋಗಿರುವ ಬಂಡ ಸಮಾಜದಲ್ಲಿ ನನ್ನ ತಂಗಿಗೆ ಕರಮನಿಸರ ಕಟ್ಟುವರ ಸಿಗಲಾರನೆ ದೇವ ಈ ಕಂದನ ಬಂದು ನೀನಲ್ಲವೇ ಕಂದನ ಬಂದು ನಿನ್ನಲ್ಲಿ ನಾನು ನಿನ್ನಲ್ಲಿ ಶಿರವಾಗಿ ಬೇಡಿಕೊಳ್ಳು ಬಂದೆ ನನ್ನ ತಂಗಿ ತಾಳಿಯಾಗಿ ಭಕ್ತನ ವ್ಯರ್ಥವಾದರೂ ಚಿಂತಿಲ್ಲ ಒಟ್ಟಿನ ಮೇಲೆ ನನ್ನ ತಂಗಿ ಮುತ್ತೈದೆ ಆಗಬೇಕು ನಿನ್ನನ್ನು ನಂಬಿಲಿ ಬಡವರನ್ನು ತಂಗಿ ಜ್ಯೋತಿ ನಾನು ನೀರು ತುಂಬಿಕೊಂಡು ಬರ್ತೀನಿ ಮನೆ ಕಡೆ ಸೋಪಾನಮ್ಮ ಆಯ್ತಣ್ಣ ಹೋಗಿ ಬಡವರ ಕೂಗಿನಿಗೆ ಕೇಳ್ತಾ ಇಲ್ವೇನಮ್ಮ ಅಥವಾ ಕೇಳಿದವರು ಕೇಳದಂತೆ ಕಲ್ಲಾಗಿ ಕುಳಿತಿದೀಯ ತಾಯಿ ನಾನು ನಿನ್ನಲ್ಲಿ ಕೇಳಿಕೊಳ್ಳೋದು ಇಷ್ಟೇ ನನ್ನ ಅಣ್ಣನ ಬಾಳಿನಲ್ಲಿ ಸದಾಕಾಲ ಜ್ಯೋತಿ ಪ್ರಜ್ವಲಿಸುವಂತೆ ಮಾಡು ತಾಯಿ ಪ್ರಜ್ವಲಿಸುವಂತೆ ಮಾಡು ನಿನ್ನ ಆಶೆ ತಿರುವುದು ಆ ದೇವರಿಂದಿಲ್ಲ ಜ್ಯೋತಿ ನನ್ನಿಂದ ಏ ಪಾಪಿ ಆ ದೇವರಿಗೆ ಅರ್ಪಿಸುವ ದೀಪದಿಂದ ಸಿಗರೇಟ್ ಹಚ್ಕೋತಾ ಇದೆಯಲ್ಲ ಆ ದೇವರನ್ನ ಯಾವತ್ತು ಮೆಚ್ಚೋದಿಲ್ವೋ ದೇವರು ಎಲೆ ಹೊಚ್ಚು ಹೆಣ್ಣೆ ದೇವರು ದೇವರಂದೇಕೆ ಸಾಯಿವಿ ದೇವರ ಧ್ಯಾನ ಮರೆತು ಅಲ್ಲಿಂದ ಇಲ್ಲಿವರೆಗೆ ಬಂದಿರುವ ನಿನ್ಗೋಸ್ಕರ ಈ ಮನ್ಮಥನಿಗೆ ಸುಖ ಕೊಡು ಒಂದು ಅಮಾಯಕ ಹೆಣ್ಣಿನ ದೇಹ ಸುಖ ಬಯಸ್ತಾ ಇದ್ದೇಲ್ಲೋ ಮೂರ್ಖ ಲಜ್ಜೆಗೆಟ್ಟವನಿ ಬಡವಳ ತಂಗಿ ಅಂತ ತಿಳ್ಕೊಂಡು ಮೈ ಮೇಲೆ ಏರಿ ಬಂದಿದ್ದೆ ಆದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಯಲ್ಲಿ ಬರ್ತಾರೆ ಜೋಕೆ ಸಕ್ಕಿನ ಹೆಣ್ಣೆ ನಿನ್ನಂತ ನೂರಾರು ಹರಿಯದ ಹುಡುಗಿಯರ ಚಕ್ಕಂದಾಡಿ ಚತುರನಿಗೆ ಅದು ಚಪ್ಪಲ್ಲಿ ಯಕ್ಕೊಸ್ಸಿತ ಬಡವನ ತಂಗಿ ನನಗೆ ತಡ್ಕೊಳ್ಳೋದಾಗವಂದ್ರಿ ಗೌಡ್ರ ನನಗೆ ತಡ್ಕೊಳ್ಳೋದಾಗೊಂದು ಎಂತ ಮಾತ್ರವು ಸಿಡಲು ಹೊಡೆದಂಗ ಐತ್ ನೋಡ್ರಿ ಕೊಡಿಸಲು ಹಾಕೊಂಡು ಜೀವನ ಸಾಗಿಸು ಬಡವಿ ನಿಮ್ಗ ಚಪ್ಪಲ ಅಂದ್ರಿ ನಿಮ್ಮ ಡಿಮಾಂಡ್ ಏನ್ ನಿಮ್ಮ ವರ್ಚಸ್ಸು ಏನು ತೊಗರಿ ಗೌಡ್ರಿ ಬಂದು ಹಾಕಿಬಿಟ್ಟಿರ್ತಕ್ಕೇ ಶಕ್ತಿ ನಾನು ಬಂದಿರುವುದು ಇವಳ ಜೀವ ಸುಡುವುದಕ್ಕಲ್ಲಲೇ ಇವಳ ಶೀಲ ಸುಡುವುದಕ್ಕೆ ಒಳ್ಳೆ ಜ್ಯೋತಿ ಒಳ್ಳೆಯ ಮಾತಿನಿಂದ ನಿನ್ನ ಸೀರೆ ಬಿಚ್ಚು ಇಲ್ಲದಿದ್ದರೆ ನಾನು ಮನುಷ್ಯನೆಂಬುದನ್ನು ಮರೆತು ಮುರುಗನಾಗಬೇಕಾಗುತ್ತದೆ ಹುಚ್ಚ ಬಾಯ್ನ ಸಿಕ್ಕ ಸಿಕ್ಕವನ ಮಗ್ಗಲ ಮಲಗಿ ಸೀರೆ ಬಿಚ್ಚೋದಕ್ಕೆ ನಾನೇನು ಸೂಳೆ ವಂಶದವಳಲ್ವೋ ಅವನ ಕಾಪಾಡಿಕೊಂಡು ಬಂದಂತ ಹೆಣ್ಣು ಕಣ ನಾನು ಸುಮ್ಮನೆ ಹೊರಟೋಗಿಲ್ಲ ಹುಲಿಯಂತ ರವಿರಾಜನ ಬಾಳನ್ನೇ ನುತ್ತು ನೂರು ಮಾಡಿದೆ ನೀನು ಈ ರೀತಿ ಹಠ ಮಾಡಿದರೆ ನಿನ್ನಣ್ಣನಿಗೂ ಅದೇ ಗತಿ ಬರುತ್ತದೆ ಯಾಚಾರ ನೀನೆಷ್ಟೇ ಬಲವಂತ ಮಾಡಿದ್ರು ಈ ಶೀಲವತೆ ಶೀಲ ಮಾತ್ರ ನಿನ್ನ ಎಂದಿಗೂ ದಕ್ಕಲಾರದು ನನ್ನ ಶೀಲ ಎಂದಿದ್ದರೂ ಆ ನನ್ನ ಸಿಪಾಯಿಗೆ ಮಾತ್ರ ಮೀಸಲು ಕಣೋ ಆ ಸಿಪಾಯಿ ನಿನ್ನ ಪಾಲಿಗೆ ಸತ್ತನೆಂದು ತಿಳಿ ಗೌಡ್ರ ಹಿಂಗಾದ್ರೆ ಕೆಲಸ ಆಗಂಗ್ ಕಾಣಿಸಲ್ಲ
ಚಾಲು ಮಾಡಿಬಿಡ್ರಿ ನಿಮ್ಮದು ವಸ್ತ್ರಾಭರಣದ ಕೆಲಸ. ನಾ ಹೊರಗಡೆ ನಿಂತ್ಕೊಂಡು ಯಾರೇ ಬರ್ತಾರೆ ನೋಡ್ತೀನಿ ರೀ. ಅಕಸ್ಮಿತ್ ಯಾವರೇ ಮಗ ಬರಬಾರ್ದು ಬಂದ್ರು ಅಲ್ಲೇ ಸುಟ್ಟಾಕಿ ನಾ ಇಲ್ಲಿದ ಮೊದಲು ಜಾಗ ಖಾಲಿ ಮಾಡ್ತೀನಿ. ಆ ಮಗ ಸಿಪಾಯಿಗೆ ಬಿ ಬಂದಂಗಿಂದನು. ನನಗೆ ಯಾಕೋ ಇವತ್ತು ಎಡಗಣೆ ಮೇಲೆ ಹರಗತದ. ಗೌಡ್ರ ನೀವು ನಿಮ್ಮ ಕೆಲಸ ಚಾಲು ಮಾಡಿ ಕೊಡ್ರಿ, ನಾವು ಹೊರಗೆ ನಿಂತಿರ್ತೀನಿ. ಹಾಗಾದರೆ ನೀನು ಹೊರಗಡೆ ನಿಂತಿರು, ನಾ ಬಂದು ಕೆಲಸ ಮುಗಿಸಿಕೊಂಡೇ ಬರುತ್ತೇನೆ. ನಾ ಹೊರಗೆ ನಿಂತಿರ್ತೀನಿ, ಬರ್ರಿ ಗೌಡ್ರ ಬರ್ರಿ. ಎಲೆ ಬಡ ಹೆಣ್ಣೆ, ಈಗಲೇ ಈ ಸಮಾಜದಲ್ಲಿ ನಿನ್ನ ಸೀರೆ ಬಿಚ್ಚಿ ಕಲ್ಲು ಕಚ್ಚುವೆ. ಆಗ ಬಂದು ಬಿಡಿಸಿಕೊಳ್ಳಲಿ ಈ ನಿನ್ನ ಹುಚ್ಚ ಸಮಾಜ. ಶಶಾಂಕ್ ದುಡ್ಡು, ದುಡ್ಡಿನ ಧೈರ್ಯವೇ ನನ್ನನ್ನು ಇಲ್ಲಿ ಕರೆದುಕೊಂಡು ಬಂದಿದೆ. ದುಡ್ಡೊಂದಿದ್ದರೆ ಈ ಜಗತ್ತಿನಲ್ಲಿ ಏನು ಬೇಕಾದರೂ ಮಾಡಬಹುದು. ಅದು ನಿನ್ನ ಉಚ್ಚ ಭ್ರಾಂತಿ. ಏ ಉಚ್ಚ ಗೌಡ, ನಿನ್ನ ಪಾಪದೇನು ಸುತ್ತಿ ತಿರುಗುತ್ತದೆ ಧರ್ಮ ಎಂಬ ಪ್ರಳಯದ ಗಾಳಿ. ಆ ಗಾಳಿಗೆ ಮೋಡ ಕೈದು ಸುಳಿಯುತ್ತದೆ ನ್ಯಾಯ ಎಂಬ ಮಳೆ. ಆ ಮಳೆ ದಡದಲ್ಲಿ ನೀತಿ ಎಂಬ ಸುಳಿ ಸುಳಿಯುತ್ತದೆ. ಆ ಸುಳಿಗೆ ಸಿಕ್ಕು ನೀನು ಸಾಯಬೇಡ. ಅರ್ಥ ತಿಳಿ ನ್ಯಾಯ ನೀತಿ ಧರ್ಮ. ನ್ಯಾಯ ನೀತಿ ಧರ್ಮದ ಇತಿಹಾಸ ನಿನಗಿನ್ನೂ ತಿಳಿದಿಲ್ಲವೇ? ಇದೇ ನ್ಯಾಯಕ್ಕಾಗಿ ಚಂದ್ರ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ಇನ್ನು ಇದೇ ನಿನ್ನ ಧರ್ಮ ನೀತಿಯ ಬೋಧನೆತೆ ಅಂತ ನಡೆದ ಬಸವೇಶ್ವರ ಕೂಡಲ ಸಂಗಮನಲ್ಲಿ ಐಕ್ಯ. ಇನ್ನು ಧರ್ಮ, ಈ ಧರ್ಮಕ್ಕಾಗಿ ಈ ಹಳ್ಳಿ ಹುಲಿಯಾಗಿದ್ದ ನಿನ್ನ ಸ್ನೇಹಿತ ನಿನ್ನ ಕಣ್ಮುಂದಲೇ ನೋಡುತ್ತಿದೆಯಲ್ಲ, ಅವನ ಗೋಳೂ ಬರುವುದುಂಟು. ಬಿ ಕೇರ್ಫುಲ್. ಸೂಳೆ ಮಗನೇ, ಈ ರಾಜನ ಬಾಳು ಹಾಳು ಮಾಡದೆ ನನ್ನ ಬಾಳಿಗೆ ಕಲ್ಲು ಹಾಕತ್ರಿ ಅಲ್ಲೋ. ಮುಗಿನಲ್ಲಿ ಗಂಜಿ ಕೊಡು ಬದುಕರನ್ನು ಬೆನ್ನು ಹತ್ರಿ ಅಲ್ಲೋ. ನಮ್ಮ ಬಾಳಿಗೆ ನಮ್ಮನ್ನು ಬಿಡಿರೋ ಪಾಪಿಗಳಿರ. ಹೂವಿದ್ದಲ್ಲಿ ಹುಳಹಾರಿ ಬರುವುದು ಸ್ವಾಭಾವಿಕ ಶಶಾಂಕ್. ಹಾಗೆ ನಿನ್ನ ತಂಗಿ ಕೂಡ ಒಂದು ಸುಗಂಧ ತುಂಬಿದ ಹೂವು. ಈ ಹೂವಿನ ಹೊಳಪು ಯಾರು ಬೇಕಾದರೂ ನೋಡಬಹುದು, ನೋಡಿ ಅದರ ರಸ ಹೀರಬಹುದು. ಗೌಡ, ನಿನಗೂ ಒಂದು ಸುಗಂಧ ತುಂಬಿದ ಹೂ ಎಂಬುದನ್ನು ಮರೆಯಬೇಡ. ನಿನ್ನ ತಂಗಿ ಪಟ್ಟಣದ ಕಲತು ಹಳ್ಳಿಯಲ್ಲಿ ಸೋ ಮಾಡಿಕೊಂಡು ಸಂಧಿ ಸಂಧಿ ತಿರುಗುವ ಸೂಳೆಯಲ್ಲ ನನ್ನ ತಂಗಿ. ಮನ ಎಂಬ ಆತ್ಮದಲ್ಲಿ ಪೂಜಿಸುವ ಪುಷ್ಪ, ಆ ಪುಷ್ಪದ ಹೆಸರೆತ್ತುವ ಯೋಗ್ಯತೆ ನಿನಗೆಲ್ಲಿದೆ? ಶಾಂತಿ ಶಶಾಂಕ್ ಶಾಂತಿ. ನೋಡು, ನಿನಗೇಕೆ ಬೇಕೋ ಈ ಗಂಜಿ ಗುಡಿಸಲು? ನಾನು ಕೇಳಿದನ್ನು ನೀನು ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಯಲ್ಲಿ ಪುಟದೇಳುವುದು ಸುಖದ ಸುಪ್ಪತ್ತಿಗೆ. ನಾನು ಬೇಡುವುದು ಬೇರೆ ಯಾವುದೂ ವಸ್ತುವಲ್ಲ, ನಿನ್ನ ತಂಗಿಯ ರತ್ನದ ಬೆಲೆ ಎಷ್ಟು ಕೋಟಿ ಆದರೂ ಚಿಂತೆ ಇಲ್ಲ, ತೆಗೆದುಕೊಂಡೇ ಹೋಗುತ್ತೇನೆ. ನಿನ್ನ ದೊಡ್ಡು ನನ್ನ ತಂಗಿಯ ರೇಟು ಬರೆ ಕೇಳುತ್ತೀಯ? ನನ್ನ ತಂಗಿಯ ಕಾಲು ಚಪ್ಪಲ್ಲ ಕೆಮ್ಮತ್ತು ಹೋಗೋದಿಲ್ಲ, ಹೋಗೋದು ಕೆಮ್ಮತ್ತು. ಈ ಚಪ್ಪಲ್ ಹೊಡೆದ್ರೆ ಚಪ್ಪಲ್ಲಿ ಹೋಗುದು. ನಾನು ಇಂದು ನಿನ್ನನ್ನು ಬಿಡಲಿಲ್ಲ, ನಿನ್ನ ರೂಂಡ ಕಡೆದಿದ್ದರೆ ಕಡೆದೇ ತೀರುತ್ತೇನೆ. ಸ್ವಾರ್ಥಿಗಳು ಕರಂತಿಯ ಕದನ ನಡೆದಂತೆ ಇಲ್ಲೇ ನಡೆಯಲಿ ಬಡವರ ಬಂಡಾಯ.
ತಂಗಿ ಈಗಲೇ ಹೋಗಿ ಆ ಗೌಡನ ರುಂಡು ಚಾಂದಾಡದಿದ್ದರೆ ಶ್ರೀ ತಾಯಿ ಲಾಯವ ದೇವಿಯ ಪುಣ್ಯ ಸ್ಥಳದಲ್ಲಿ ಹುಟ್ಟುದು ನಾವು ಏನು ಸಾರ್ಥಕ ಇತ್ತು ತಂಗಿ? ಇದು ನನ್ನ ಪ್ರತಿಜ್ಞೆ ತಂಗಿ, ಪ್ರತಿಜ್ಞೆ. ಯಾಕಮ್ಮ ನನ್ನನ್ನು ತಡೆದೆ? ನೀನು ಕೊಲೆಗಾರನಾಗಿ ಜೈಲಿಗೆ ಸೇರಿದ್ಲಿ, ಈ ನನ್ನ ತಂಗಿನ ಯಾರು ಕಾಪಾಡ್ತಾರೆ? ಈ ನನ್ನ ತಂಗಿ ತಂಗಿಯನ್ನ ಮೋಹಿತು ಅಂತ ಇಂತ ದುಷ್ಟ ಕಾಮಕ್ಕಿರಬೇಕಾದ್ರೆ ನಿನ್ನ ತಂಗಿಯ ಕತ್ತಿ ಏನಾಗುತ್ತದೆ ಅಂತ ಒಂದ್ಸತಿ ಅದ್ರ ಯೋಚನೆ ಮಾಡಿದೀನಿ. ತಂಗಿ ನನ್ನನ್ನು ಕ್ಷಮಿಸು ಬಿಡಮ್ಮ. ರೋಷ ತಾಳಲಾರದೆ ಆಕ್ರೋಶದಿಂದ ಹೊಂಟಿದೆ ಶ್ರೀಮಂತರ ಸೊಕ್ಕು ಮುರಿ ಮುಖ. ಈ ನಿನ್ನ ನುಡಿ ಕೇಳಿ ನನ್ನ ಕೈಗಳನ್ನ ಕಟ್ಟಿ ಹಾಕಿ ಬಿಟ್ಟಿತ್ತಮ್ಮ. ಎಲ್ಲ ಸ್ವಾತಿ ಸಮಾಜವಿ, ನಾನೇನು ಅನ್ಯಾಯ ಮಾಡುವಿರೆಂದು ನನ್ನ ಬೆನ್ನು ಹತ್ತಿರುವಿ. ತಂಗಿ ಅವಳ ಬಾಳಿಗೆ ಕಲ್ಲು ಹಾಕುತ್ತಿರುವಿನಿ ಎಷ್ಟೊಂದು ವಿಚಿತ್ರವಾಗಿ ಬರೆದೆ ಪೋ ಈ ಲೇಖನ. ತಂಗಿ ತಂಗಿ ಆ ಬ್ರಹ್ಮ ಬಡವನೆಣೆ ಬರೋನು ಎಂತ ಯಮಗಂಡ ಗಳಿಗೆಯಲ್ಲಿ ಬರೆದಿರು. ಅಣ್ಣ ನನ್ನ ಹಣೆ ಬರ ಹೇಗೆ ಬರೆದಿದ್ರು ಏನಂತಣ್ಣ? ಈ ಕಲಿಯುಗದಲ್ಲಿ ಶ್ರೀಮಂತರ ದರ್ಪ ದಿನೇ ದಿನೇ ಹೆಚ್ಚಾಗಿರ್ತಿರ್ಬೇಕಾದ್ರೆ ನಮ್ಮಂತ ಬಡವರು ಹೇಗಣ್ಣ ಬದುಕ್ಬೇಕು? ಅದಕ್ಕೆ ಕಾರಣ ಈ ಬಡ ಬೈ ಬಡ ಬಡತನವ ತಂಗಿ. ಅದೇ ದುಡ್ಡು ನಮ್ಮ ಹತ್ರ ಇದ್ದಿದ್ರೆ ದೂರು ಸರಿದು ನಿಲ್ಲಿದ್ದಮ್ಮ ಈ ಉಚ್ಚ ಸಮಾಜ ಜನ. ತಂಗಿ ಇದೇ ರೀತಿ ನಾವು ಹೆದರುತ್ತಾ ಹೋದರೆ ಎದೆಗೈದು ಹೋಗುತ್ತಾರಮ್ಮ ಈ ಜನ. ಅಂದಾಗಲೇ ಬಡವರ ಬಂಡಾಯ ನಿರ್ಭಯವಾಗುವುದು. ಅಣ್ಣ ನೀನೇನು ಚಿಂತೆ ಮಾಡಬೇಡ, ನಡೆಯಣ್ಣ ವಿಶ್ರಾಂತಿ ತೆಗೆದುಕೋ. ಇದೇನು ಶಶಾಂಕ್? ಶಶಾಂಕ್ ಇದೇನು ಶಶಾಂಕ್? ಇಂದಿನ ಮುಖದಲ್ಲಿ ಆವೇಶದ ರೋಷ ತೋರಿದೆಯಲ್ಲ. ತೋರಬೇಕು ರಂಜಿತ, ತೋರಬೇಕು. ಈ ಬಡವರು ರಚ್ಚೆಗೆದ್ದು ಧ್ವಂಸಗೊಳಿಸಲೇಬೇಕು. ಅಂದಾಗಲೇ ಸರ್ವನಾಶ ಆಗುವುದು ಈ ಕಾಮುಕರ ಕಾಡು. ಅಣ್ಣ ಶಶಾಂಕ್ ಎಂದೂ ಇಲ್ಲದ ಚಿಟ್ಟಾಗಿಂದ ನಿನ್ನಲ್ಲಿ ಪುಟು ಪುಟಿದು ಬರ್ತದಲ್ಲ ಕಾರಣ ಮಾತ್ಯಾರು ಹೇಳ್ತ? ಬಡ ರೈತನ ಹಣವನ್ನು ನುಂಗಿ ಬಡವರ ಮೇಲೆ ಅತಿ ಅತ್ಯಾಚಾರ ಗೈದು ನ್ಯಾಯವನ್ನು ತುಳಿದು ಅನ್ಯಾಯದ ಮೆಟ್ಟದ ಮೇಲೆ ಕುಳಿತು ಪಟ್ಟ ಕಟ್ಟಿಕೊಂಡು ಮೆರೆಯುತ್ತಿದ್ದಂತ ಶಿವಕಾಂತ ಗೌಡ. ಆ ಗೌಡ ಮತ್ತೆ ಇಲ್ಲಿ ಬಂದಿದ್ದಾನೆ. ಅವನು ಸುಮ್ಮನೆ ಬಂದಿಲ್ಲ, ಈ ಬಡವರನ್ನು ಖರೀದಿಸಲು ಬಂದಿದ್ದ ಎಂದು ಜ್ಯೋತಿ ತಡೆದಿದ್ದರೆ ಇದೇ ಸ್ಥಳದಲ್ಲಿ ಆಗಿ ಹೋದ್ದು ಅವನ ರಕ್ತದ ಹೋಕಳಿ. ಶಶಾಂಕ ನಾನು ಮನಸ್ಸು ಮಾಡಿದರೆ ಅಂದಿ ಆ ಗೌಡನ ರುಂಡ ಚಂಡಾಡಿ ಬಿಡ್ತಿದ್ದೆ. ಆದರೆ ಆ ಗೌಡ ಒಮ್ಮೆಲೆ ಪ್ರಾಣ ಬಿಡಬಾರದು. ನಾನು ಮಾಡಿ ನಿರ್ಮಿಸಿ ಅಗ್ನಿ ಕುಂಡದಲ್ಲಿ ಅವನು ಬಿಕ್ಕಿ ಬಿಕ್ಕಿ ಸಾಯಬೇಕು. ಶಶಾಂಕ್ ನಿನಗೆಂತ ಪ್ಯಾಂಟ ಜ್ಯೋತಿಗೆ ಸೀರೆ ತಂದಿನ ತೆಗೆದಿಕೋ. ಇದೆಲ್ಲ ಯಾಕೆ ಹೋದಿ ರಂಜಿತ? ಜ್ಯೋತಿ ಹರಕ ಸೀರೆ ಉಟ್ಟು ನೋಡ್ಲಾರೆ, ತೆಗೆದುಕೋ ಶಶಾಂಕ್. ನೀನು ನನ್ನ ಪಾಲಿಗೆ ದೇವರಪ್ಪ, ನಿಜವಾಗಲು ದೇವರಾಜ ನಿನ್ನ ತಮ್ಮನಾಗಬೇಕಂದರೆ ಪುಣ್ಯ ಮಾಡಿ ಬಂದಿರುವನು. ಇದನ್ನು ಒಳಗೆ ತೆಗೆದುಕೊಂಡು ಹೋಗಮ್ಮ. ನೋಡಿ ಯಾರು ಎಳೆದಿದ ನನ್ನ ತಂಗಿಯ ಮುಖವನ್ನು, ಆಸ್ತಿ ಇಲ್ಲದ ಬೆಳ್ಳಿ ಹೇಗೆ ಬಾಡಿ ಹೋಗಿದೆ. ಹೀಗೇಕೆ ಮನಸ್ಸು ಮನಸ್ಸು ಕುಡಿದು ಮಾತನಾಡು ಶಶಾಂಕ್. ನಿನ್ನ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ಬಿಟ್ಟು ಬಿಡು. ನಿನ್ನ ತಂಗಿಯ ಜ್ಯೋತಿ ನಾನೇ ಮದುವೆ ಆಗುತ್ತೀನಿ. ರಂಜಿತ ನೀನು ನನ್ನ ತಂಗಿಯನ್ನು ಮದುವೆ ಆಗಿದ್ದ ಇದು ಕನಸು ಮನಸ್ಸು ನನ್ನ ಒಂದು ತಿಳಿಯ. ಆ ತಾಯಿ ಲಾಯ ಸಾಕ್ಷಿಯಾಗಿ ಹೇಳುತ್ತೀನಿ, ನಿನ್ನ ತಂಗಿ ನಾನೇ ಮದುವೆ ಆಗುತ್ತೀನಿ. ನೀನು ನನ್ನ ಪಾಲಿಗೆ ದೇವರಪ್ಪ, ಬರೇ ದೇವರಲ್ಲ ನನ್ನ ಕತ್ತದಲ್ಲಿ ಬೆಳಗುತ್ತಿದ ಕರುಣೋಮಯ. ಬಡವರು ಬಂದು ತ್ಯಾಗಮಯ. ನಾನಲ್ಲ ಶಶಾಂಕ್ ಬಡವರ ಬಂದು, ನನ್ನ ಅಣ್ಣ ನಿನ್ನ ಸ್ನೇಹಿತ. ಶಶಾಂಕ ನನ್ನ ಅಣ್ಣ ಮನೆಗೆ ಬರ್ತಾ ಇಲ್ಲ, ಬರೀ ಸ್ಮಶಾನದಲ್ಲಿ ನನ್ನ ತಂಗಿ ಜೊತೆ ಮಾತನಾಡ್ತಾ ಇರ್ತಾನೆ.
ನಡೆ ನಡೆ ನೋಡಿದ್ರೆ ಹೊತ್ತಿತನ ದಿನಕ್ಕೆ ಹೆಚ್ಚಾಗುತ್ತಿದೆ. ಅವನು ಹೇಗಾದ್ರೂ ಮಾಡಿ ಮನೆಗೆ ಕರ್ಕೊಂಡು ಬಾ ಶಶಾಂಕ್. ಅವನನ್ನು ಹೇಗಾದ್ರೂ ಮಾಡಿ ನಾನು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬರ್ತೀನಿ. ನೀನು ಇಲ್ಲೇ ಇರು ರಣಿತ. ಆಯ್ತು, ಆಗ ನೀನಾದ್ರೂ ಕರ್ಕೊಂಡಿಕೋ ಬಾ. ಓ ನನ್ನ ಜ್ಯೋತಿ, ಎನ್ನ ಬಾಳ ಪ್ರೇಮ ಕಾಂತಿ, ಸುರಿಸಿ ಒಂದು ಪ್ರೇಮ ಸುಂದರ ಸುರಿ. ಆಯ್ತು ರಸಿಕ ರಾಜ. ನನ್ನೊಲವೇ ನೀ ಬಾರಿ, ನನ್ನ ಚಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸಮಯಕ್ಕೆ. ಕೊಡ್ತೀರಾ ನನ್ನ ಸಿಹಿ ಮುದ್ದಿನ ಕಾಣಿಕೆ ಈ ಬಾರಿ ನನ್ನ ಸನಿಯಕ್ಕೆ, ಸಿಹಿ ಮುದ್ದಿನ ಕಾಣಿಕೆ ಈ ಬಾರಿ ನನ್ನ ಸನಿಯಕ್ಕೆ. ಬಾಹೋ